ರಾಜ್ಯ ನೂತನ ಪೊಲೀಸ್ ಮಹಾನಿರ್ದೇಶಕ ರಾಘವೇಂದರ್ ಔರದ್ಕರ್ ಅವರಿಗೆ ಬೀದರ್ ನಗರದ ಬೀದರ್ ಜಿಲ್ಲಾ ವಕೀಲರ ಸಂಘದ ಕಚೇರಿಯಲ್ಲಿ ಜೂನ್ 17 ಅದ್ದೂರಿ ಸನ್ಮಾನ ಮಾಡಲಾಯಿತು. ಕರ್ನಾಟಕ ರಾಜ್ಯ ನೂತನ ಪೊಲೀಸ್ ಮಹಾನಿರ್ದೇಶಕ ರಾಘವೇಂದರ್ ಔರದ್ಕರ್ ಅವರು ಮಾತನಾಡಿ, ನಾನು ಪೊಲೀಸ್ ಇಲಾಖೆಯಲ್ಲಿ ಉನ್ನತ ಹುದ್ದೆ ಪಡೆದಿದ್ದಕ್ಕೆ ಬೀದರ್ ಜಿಲ್ಲೆಯ ಜನರು ನನಗೆ ತೋರುತ್ತಿರುವ ಪ್ರೀತಿ ವಿಶ್ವಾಸಕ್ಕೆ ಚಿರಋಣಿಯಾಗಿದ್ದೇನೆ. ಬೀದರ್ ಜನರು ನನಗೆ ಸನ್ಮಾನಿಸುವ ಮೂಲಕ ಆಶೀರ್ವಾದ ಮಾಡುತ್ತಿರುವುದು ಸಂತೋಷವಾಗಿದೆ. ಈ ಸನ್ಮಾನ ನಾನು ಸಾರ್ವಜನಿಕರಿಗೆ ಸಲ್ಲಿಸುತ್ತಿರುವ ಸೇವೆಗೆ ಸಂದ ಗೌರವವಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಬೀದರ್ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದ ಜಗದೀಶ್ ಜಗತಪ್ಪ, ಉಪಾಧ್ಯಕ್ಷ ವಿಎಂ ಪ್ರಕಾಶ್, ಪ್ರಧಾನ ಕಾರ್ಯದರ್ಶಿ ಧನರಾಜ್ ಬಿರಾದಾರ್, ಮಲ್ಲಮ್ಮ ಸೇರಿದಂತೆ ವಕೀಲರು ಸಿಬ್ಬಂದಿಗಳು ಇದ್ದರು. ವಿಎಂ ರೆಡ್ಡಿ ಸರ್, ಅದೇ ರೀತಿ ಕಂಟ್ಯಪ್ಪ ಸಿ ಡಿ ವಕೀಲರು ಕೂಡ ಬಂದು ಸನ್ಮಾನ ಮಾಡುವುದನ್ನು ಕೇಳಿಕೊಳ್ಳುತ್ತೇವೆ. ನನ್ನ ಒಂದು ಯಶಸ್ಸು ಏನಿದೆ ಅದಕ್ಕೆ ತಮ್ಮಿಂದ ಒಂದು ರೆಕಗ್ನಿಷನ್ ಸಿಕ್ಕಿದೆ, ತಮ್ಮ ಪ್ರೀತಿ ವಿಶ್ವಾಸ ಸಿಕ್ಕಿದೆ. ನಾನು ಪೊಲೀಸ್ ಇಲಾಖೆಯ ಹಿರಿಯ ಹುದ್ದೆಗೆ ಎಲ್ಲಕ್ಕಿಂತ ಹಿರಿಯ ಹುದ್ದೆಗೆ ಬಡ್ತಿ ಹೊಂದು ಬಂದ ನಂತರ ತಾವೆಲ್ಲರೂ ಅಭಿಮಾನವನ್ನು ಇಟ್ಟುಕೊಂಡು ನನಗೆ ಸನ್ಮಾನಿಸಿದ್ರಿ. ಅದು ನನಗೆ ಒಂದು ಆಶೀರ್ವಾದ ಇದ್ದ ಹಾಗೆ. ಅದಕ್ಕೆ ತಮ್ಮೆಲ್ಲರಿಗೆ ವೈಯಕ್ತಿಕವಾಗಿ ಮತ್ತು ಫಾರ್ ದ ಎಂಟೈರ್ ಬಾರ್ ಅಸೋಸಿಯೇಷನ್ ಐ ಎಕ್ಸ್ಟೆಂಡ್ ಮೈ ಹಾರ್ಟ್ ಫೆಲ್ಟ್ ಗ್ರೇಟ್ಫುಲ್ನೆಸ್. ಯಾಕಂದರೆ ಇದು ಪ್ರೀತಿ ವಿಶ್ವಾಸ ತಾವೇನು ತೋರಿಸಿದ್ರಿ, ಇಟ್ ವಿಲ್ ಆ್ಯಕ್ಟ್ ಆ್ಯಸ್ ಎ ಸಾರ್ಟ್ ಆಫ್ ಇನ್ಸ್ಪಿರೇಷನ್ ಫಾರ್ ಮೀ ಆ್ಯಂಡ್ ಎ ಸಾರ್ಟ್ ಆಫ್ ರೆಸ್ಪಾನ್ಸಿಬಿಲಿಟಿ ದಟ್ ಐ ಶುಡ್ ವರ್ಕ್ ಮೋರ್ ಟುವರ್ಡ್ಸ್ ದ ಪಬ್ಲಿಕ್ ಸರ್ವಿಸ್ ಇನ್ ಎ ಪ್ರಾಪರ್ ಫ್ಯಾಷನ್. ಆ್ಯಂಡ್ ದಿಸ್ ಗೋಸ್ ವಿದೌಟ್ ಸೇಯಿಂಗ್ ದಟ್ ಬೀದರ್ ಜಿಲ್ಲೆ ಕೆಲವೊಂದು ನನ್ನಿಂದ ಎಷ್ಟು ಸಾಧ್ಯ ಇದೆಯೋ ಅದಕ್ಕೆ ಕೂಡ ನಾನು ತೊಂದರೆಗಳಿಗೆ ಪರಿಹಾರ ಕೊಡಲಿಕ್ಕೆ ಬೀದರ್ ಜನತೆಗೆ ಸಹಕಾರ ನೀಡಬೇಕು ಅನ್ನೋ ಒಂದು ಜವಾಬ್ದಾರಿ ಕೂಡ ನನ್ನ ಮೇಲೆ ಹಾಕಿದ್ರಿ. ಅದು ನಾನು ನನ್ನ ಮಟ್ಟಿಗೆ ಎಷ್ಟಾಗ್ತದೋ ಅಷ್ಟು ಐ ವಿಲ್ ಟ್ರೈ ಟು ಸಾಲ್ವ್ ಇಟ್.